ಕರ್ಕೊಂಬಂದೆ ರಶ್ಮಿ? ನಮ್ಮ ಹಳೆ ಮನೆ ಹತ್ರ. ಹೌದು, ನಿಮ್ಮ ಅಪ್ಪ ಅಮ್ಮ ಈಗ ಇಲ್ಲೇ ಇರೋದು. ಡ್ರೈವರ್ ಹೊರಡಿ. ಹೊಟ್ಟೆ ತುಂಬಿಸ್ಕೊಳಕ್ಕೂ ಏನಾದ್ರೂ ಬೇಕಲ್ಲ? ಇಷ್ಟಕ್ಕೂ ನಾವ್ಯಾಕೆ ದುಡಿಬೇಕು? ಇನ್ನೇನು, ನಾವು ಕೋಟ್ಯಾಧೀಶ್ವರರು ತಾನೆ. ಏನಿದೆ, ಏನೇನೋ ಮಾತಾಡ್ತಿದ್ಯಲ್ಲ, ಕುಡ್ದು ಬಂದಿದ್ಯೋ ಹೇಗೆ? ಏಯ್, ಸೂಜಿ ಈಗ ಶ್ರೀನಿವಾಸ್ ಸರ್ ಮಗಳು ತಾನೆ, ಅಂದ್ರೆ ನಾವು ಅವ್ರಿಗೆ ಸಂಬಂಧಿಕರು. ಅವ್ರು ಕೋಟ್ಯಾಧೀಶ್ವರರು ಅಂದ್ರೆ ನಾವು ಕೋಟ್ಯಾಧೀಶ್ವರರೇ ತಾನೆ. ಏನೋ ಭಾರಿ ಪ್ಲಾನ್ ಮಾಡಿರೋ ಹಾಗಿದೆ. ಬದುಕಕ್ಕೆ ಏನಾದ್ರು ಮಾಡ್ಬೇಕಲ್ಲ ಸರು, ಅದಕ್ಕೆ ತಾನೇ ಸೂಜಿನ ನಾವು ದೂರ ಇಟ್ಟಿರೋದು. ಇಲ್ಲಾಂದ್ರೆ ಅಷ್ಟು ದೊಡ್ಡ ಆಸ್ತಿ ಕೈ ತಪ್ಪ ಹೋಗುತ್ತಲ್ಲ. ಅಳ್ತಿದ್ದೇನೆ, ತಮಾಷೆ ಕಂಡಿದ್ದೇನೆ. ಸೂಜಿಗಿಂತ ದೊಡ್ಡ ಆಸ್ತಿ ಇದೆಯಾ ನಮ್ಗೆ? ಏನೋ ತಮಾಷೆ ಮಾಡ್ಬೇಕು ಅನ್ನಿಸ್ತು, ಅದಕ್ಕೆ ಹಾಗಂದೆ ಕಣೆ. ತಮಾಷೆಗಾದ್ರೂ ಹಾಗೆಲ್ಲ ಅನ್ಬಾರ್ದು. ನಾವು ಮಾತಾಡೋದನ್ನೆಲ್ಲ ಅಸ್ತು ದೇವತೆಗಳು ಮೇಲ್ ನಿಂತ್ಕೊಂಡು ಕೇಳಿಸ್ಕೊತಿರ್ತಾರೆ. ಅವ್ರು ಏನಾದ್ರೂ ಇದನ್ನ ಕೇಳಿಸ್ಕೊಂಡ್ರೆ ಸದಾ ಕಷ್ಟದಲ್ಲಿ ಮುಳುಗೋಗಿರೋರು ಆಗೊಮ್ಮೆ ಈಗೊಮ್ಮೆ ತಮಾಷೆ ಮಾಡಿದಕ್ಕೆಲ್ಲ ಅಷ್ಟು ಅಂದ್ಬಿಟ್ರೆ ಯಾಕೆ ಸೂಜಿ, ನಿಂಗೆ ಅಪ್ಪ ಅಮ್ಮ ಬೇಡವಾ? ಅವ್ರಿಗೆ ಮಗಳು ಬೇಡ ಅಂದಮೇಲೆ ನನಗೂ ಅವ್ರು ಬೇಡ. ಹಾ, ಚಿಕ್ಕವರು ಹಾಗೆಲ್ಲ ದೊಡ್ಡವ್ರ ಬಗ್ಗೆ ಕೋಪ ಮಾಡ್ಕೋಬಾರ್ದಂತೆ. ಹಾಗಂತ ಯಾವಾಗ್ಲೂ ನಮ್ಮ ಅಜ್ಜಿ ಹೇಳ್ತಿರ್ತಾರೆ. ಹೋಗ್ಲಿ ಬಿಡು, ನಾನೇ ಹೋಗ್ತೀನಿ. ನಿನಗೆ ತುಂಬಾ ಸಿಟ್ಟು ಬಂದಿದೆ ಅಂತ ಹೇಳಿ ಅವ್ರನ್ನೇ ಇಲ್ಲಿ ಕರ್ಕೊಂಡ್ಬರ್ತೀನಿ. ಆಗ ನೀನು ಅವ್ರ ಜೊತೆ ಹೊಟ್ಟೋಗು, ಆಯ್ತಾ? ಬೇಡ, ನೀನ್ ಎಲ್ಗೂ ಹೋಗೋದು ಬೇಡ. ಅವ್ರನ್ನ ಈ ಮನೆ ಕರ್ಕೊಂಬರೋದು ಬೇಡ. ನಾನು ಈ ಮನೆ ಬಿಟ್ಟು ಎಲ್ಗೂ ಹೋಗೋದು ಇಲ್ಲ. ನಂಗೆ ಇಷ್ಟ ಇಲ್ಲ ನೀನು ಇಲ್ಲಿರೋದು. ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ ಅಂದಮೇಲೆ ನಿನ್ ಪಪ್ಪಂಗೆ ದತ್ತು ಮಗಳು ಅಲ್ಲ. ನೀನು ಅವ್ರ ಜೊತೆನೇ ಇರಬೇಕು. ಇಲ್ಲ, ನಾನು ಎಲ್ಗೂ ಹೋಗಲ್ಲ. ನನ್ನ ಮನೆ ಬಿಟ್ಟು ನಾನು ಯಾಕೆ ಎಲ್ಗೂ ಹೋಗ್ಲಿ? ಸೂಜಿ, ಇದು ನಿಮ್ಮನೆ ಅಲ್ಲ, ನನ್ನ ಪಪ್ಪ ಮನೆ. ನಾನು ಆ ಪಪ್ಪನಿಗೆ ಮಗಳು. ಅವರು ನನ್ನನ್ನ ದತ್ತು ತಗೊಂಡಿದ್ದಾರೆ. ಈ ಮನೆ ನಂದೆ. ನಾನು ಎಲ್ಗೂ ಹೋಗಲ್ಲ. ಸೂಜಿನ ಮನೆಯಿಂದ ಸಾಗ ಹಾಕ್ಬೇಕು ಅಂತ ಇನ್ನಿಲ್ಲದ ಸರ್ಕಸ್ ಮಾಡಿದ್ವಲ್ಲೇ, ಅದು ತಿರುಗಿ ಮಾಡಾಗ ಮತ್ತೆ ನನ್ನ ಕುತ್ತಿಗೆಗೆ ಅಂಟ್ಕೊಂಡಿದೆ. ಆ ಪೀಡೆ ಇಲ್ಲೇ ಇರ್ತಾಳಂತೆ. ಹೌದಾ? ಸೂಜಿ ಮನೆ ಬಿಟ್ಟು ಹೋಗಲ್ವಂತ? ಸೂಜಿಗೆ ಆಪರೇಷನ್ ಮಾಡಿಸ್ಬೇಕು ಅಂತ ಓಡಾಡ್ತಾ ಇದ್ದಾನೆ ಸೀನು. ಆಪರೇಷನ್ ಸಕ್ಸಸ್ ಆಯ್ತು ಅಂದ್ರೆ ಸೂಜಿ ಬದುಕಿ ವಾಪಸ್ ಬಂದ್ಬಿಡ್ತಾಳೆ. ಆಮೇಲೆ ಸದ್ಯಕ್ಕೆ ಅವಳನ್ನ ಮನೆಯಿಂದ ಆಚೆ ಕಳ್ಸೋಕ್ಕಾಗಲ್ಲ. ಅದಕ್ಕೆ ಮುಂಚೆನೆ ಏನಾದ್ರೂ ಮಾಡಿ ಅವಳನ್ನ ಮನೆಯಿಂದ ಓಡಿಸ್ಬೇಕು. ಅದಕ್ಕೇನಮ್ಮ ಮಾಡ್ತೀರಾ? ಎಷ್ಟೋ ದೊಡ್ಡ ದೊಡ್ಡ ಕಾಂಪ್ಲಿಕೇಶನ್ಗಳಿಗೆ ಔಷಧಿ ಇದೆ ಇವಾಗ. ನಿಂಗೇನು ಆಗಲ್ಲ ಪುಟ್ಟ. ನನಗದೆಲ್ಲ ಗೊತ್ತಾಗಲ್ಲ ಪಪ್ಪ. ನಾನು ಇರ್ಬೋದು, ಇಲ್ಲದೆ ಇರ್ಬೋದು. ನನಗಷ್ಟೇ ಗೊತ್ತಿರೋದು.